ಈಶ್ವರ ಪಾದ ಪಂಕಜದಲ್ಲಿ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಓಂ ಶ್ರೀ ಗುರು ಕುಮಾರೇಶ್ವರ, ಓಂ ಶ್ರೀ ಗುರು ಪಂಚರಾಕ್ಷೇಶ್ವರ, ಓಂ ಶ್ರೀ ಗುರು ಪುಟ್ಟರಾಜೇಶ್ವರ ನಮೋ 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 ನಮಃ. ಓಂ ನಮೋ ಶ್ರೀ ಮಲ್ಲಿನಾಥೇಶ. ಓಂ ನಮೋ ಶ್ರೀ ಮಲ್ಲಿನಾಥೇಶ. ಓಂ ನಮೋ ಶ್ರೀ ಮಲ್ಲಿನಾಥೇಶ. ಬೆಳಗಲಿ ಬೆಳಗಲಿ ಶ್ರೀ ಮಲ್ಲಿನಾಥೇಶ್ವರ ಸಂಘ ಬೆಳಗಲಿ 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 ಶ್ರೀ ಮಲ್ಲಿನಾಥೇಶ್ವರ ಸಂಘ ಬೆಳಗಲಿ. ಅನುದಿನವೂ ಉಳಿಯಲಿ ಈ ನಾಟ್ಯ ಸಂಘ, ಅನುದಿನವೂ ಉಳಿಯಲಿ ಈ ನಾಟ್ಯ ಸಂಘ. ಬೆಳಗಲಿ ಬೆಳಗಲಿ ಶ್ರೀ ಮಲ್ಲಿನಾಥೇಶ್ವರ ಸಂಘ ಬೆಳಗಲಿ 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 ಶ್ರೀ ಮಲ್ಲಿನಾಥೇಶ್ವರ ನಾಟ್ಯ ಸಂಘ ಬೆಳಗಲಿ. ಕಲೆಯಂಬ ದೇವನಲ್ಲಿ ಭಕ್ತಿಯಂಬವು ಚಲ, ಕಲೆಯಂಬ ದೇವನಲ್ಲಿ ಭಕ್ತಿಯಂಬವು ಚಲ. ಮುಕ್ತಿ ಕೊಡೋ ದೇವ ನಿನ್ನ ಬೇಡುವೆವು ಪಾದದಲ್ಲಿ, ಮುಕ್ತಿ ಕೊಡೋ ದೇವ ನಿನ್ನ ಬೇಡುವೆವು ಪಾದದಲ್ಲಿ. ಕಲಿಯುವಾರು ಬೆಳಗಲಿ ಜನ್ಮ ಜನ್ಮ ದುಡಿಯಲಿ, ಕಲಿಯುವಾರು ಬೆಳಗಲಿ ಜನ್ಮ ಜನ್ಮ ದುಡಿಯಲಿ. ಕನ್ನಡದ ಈ ಕಲೆಯು ಚಿರಕಾಲ ಉಳಿಯಲಿ, ಕನ್ನಡದ ಈ ಕಲೆಯು ಚಿರಕಾಲ ಬೆಳಗಲಿ ಬೆಳಗಲಿ
ಧರ್ಮೋ ರಕ್ಷಿತೆ ರಕ್ಷಿತಾಃ. ಧರ್ಮವನ್ನು ನಾವು ಕಾಪಾಡಿದರೆ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಸತ್ಯ ನ್ಯಾಯ ನೀತಿ ಧರ್ಮದಿಂದ ಬಾಳಿದರೆ ಮುಂದೊಂದು ದಿನ ಆಪತ್ಕಾಲದಲ್ಲಿ ಅವು ನಮ್ಮನ್ನ ಕೈ ಹಿಡಿತಾವೆ. ಸುತ್ತು 40 ಹಳ್ಳಿಗೆ ನ್ಯಾಯ ಹೇಳುವ ನ್ಯಾಯವಂತರ ಮನೆತನವಿದು ಈ ಧನ್ರಾಜ್ ಧಣಿ ಮನೆತನ. ಹಿಂದೆ ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ನ್ಯಾಯ ಹೇಳ್ತಾ ಬಂದಿದ್ದಾರೆ ಈ ಮನೆತನದಲ್ಲಿ. ಅವರ ಮೊಮ್ಮಗನಾಗಿ ನಾನು ಕೂಡ ಸುತ್ತು 40 ಹಳ್ಳಿಗೆ ನ್ಯಾಯ ಹೇಳುವ ನ್ಯಾಯಾಧೀಶನಾಗಿ ಈ ಮನೆಯನ್ನ ಅಳೆದು ತೂಗಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇನೆ. ನ್ಯಾಯ ಅಂತ ಅರಸಿ ಬಂದವರಿಗೆ ಯಾವತ್ತೂ ಅನ್ಯಾಯವಾಗಿಲ್ಲ, ಅನ್ಯಾಯವಾಗುವುದಕ್ಕೂ ಈ ಧನ್ರಾಜನಿ ಬಿಟ್ಟಿಲ್ಲ, ಮುಂದೆ ಬಿಡೋದೂ ಇಲ್ಲ. ಯಾವಾಗಲೂ ನಾನು ಸತ್ಯ ನ್ಯಾಯ ನೀತಿ ಧರ್ಮದಿಂದ ಬಾಳಿ ಬದುಕಲು ನನಗೆ ಶಕ್ತಿ ಧೈರ್ಯ ಕೊಡು ಭಗವಂತ ಅಂತ ಆ ಭಗವಂತನಲ್ಲಿ ನಾನು ಶಿರಸ ವಹಿಸಿ ನಮಸ್ಕರಿಸುತ್ತೇನೆ, ಶಿರಸ ವಹಿಸಿ ನಮಸ್ಕರಿಸುತ್ತೇನೆ. ನಮ್ಮೂರ ನ್ಯಾಯ ದೇವರು ನಮ್ಮಯ ಜಮಾನರು, ನಮ್ಮೂರ ನ್ಯಾಯ ದೇವರು ನಮ್ಮಯ ಜಮಾನರು, ನಮ್ಮೂರ ನ್ಯಾಯ ದೇವರು ನಮ್ಮಯ ಜಮಾನರು. ಮಾತಿನಲ್ಲಿ ಎರಡಿಲ್ಲ, ನೀತಿಯಲ್ಲಿ ಎಡವಿಲ್ಲ, ಮಾತಿನಲ್ಲಿ ಎರಡಿಲ್ಲ. ನಮಸ್ಕಾರ ದಣಿ. ರುದ್ರ, ಊರಲ್ಲೇನೋ ಅದು ಗದ್ಲ ಸುದ್ದಿ, ಊರು ತುಂಬ ಹಬ್ಬೈತಿ. ವಿಷಯ ನಿನಗೆ ಗೊತ್ತಿಲ್ವಾ? ಗೊತ್ತೈತಿರಿ ದಣಿ. ಅದಕ್ಕಂತ ನಿಮ್ಮನ್ನು ಕಾಣಬೇಕಂತ ಊರ್ ಜನ ಹೊರಗಡೆ ನಿಂತ್ಕೊಂಡಾರ. ಊರು ಬರ್ಬರ್ತಾ ಬಹಳ ಹೊಲಸಾಗತೈತ್ರಿ ಅಪ್ಪ. ತಿಮ್ಮನ ಮಗ ಕಾಳ ತಪ್ಪು ಮಾಡ್ಯಾನಂತ್ರಿ. ಏನ್ ಮಾಡಿದ್ದಾನೆ? ಅದಕ್ಕೆ ಅವ್ನ ಹಿಡ್ಕೊಂಡು ಬಂದಾರ್ರಿ. ಎಲ್ಲಿದ್ದಾರೀಗ ಅವರು? ಏ ನಾಗ್ಯಾ ಹನುಮ್ಯಾ ಕರ್ಕೊಂಬರ್ಲಿ ಅವನ್ನ. ಏ ರುದ್ರ, ಊರಲ್ಲಿ ಇವ ಏನ್ ತಪ್ಪು ಮಾಡಿದ್ದಾನೆ? ಏನಂತ ಹೇಳ್ಬೇಕ್ರಿ ದಣಿ. ಹಿಂದ್ಕೊಮ್ಮೆ ಇವ ಇದ ಊರಾಗ ಕಳ್ತನ ಮಾಡಿದ್ರಿ. ಹಾ ಜ್ವಾಳದ ಗುಡಿಗೆ ಬೆಂಕಿನೂ ಹಚ್ಚಿದ್ದ. ಹಾ ಅವತ್ತ ನೀವು ಇವನ್ ಕೈಕಾಲು ಮುರಿಬಹುದಾಗಿತ್ತು. ಹಾ. ಆದ್ರ ಇವ ಮಾಡಿರೋ ತಪ್ಪಿಗೆ ನೀವು ದಂಡ ಬಿಸಿದ್ರಿ. ಇಷ್ಟು ಸಾಲದಂತ ತಿಳಿದು ಈಗ ಇವ ಮತ್ತೇನ್ ಮಾಡ್ಯಾರ ಗೊತ್ತನ್ರಿ? ಮತ್ತೇನ್ ಮಾಡಿದ್ದಾನೆ? ನಮ್ಮ ಕೆಂಚಿನ ಮಗಳು ಕೂಲಿ ಮಾಡಾಕಂತ ತೋಟದ ಕಡೆ ಹೋಗೋ ಹೊತ್ನ್ಯಾಗ 15 ವರ್ಷದ ಹುಡುಗಿರಿ ಅಂತ ಹುಡುಗಿ ಮೇಲೆ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟನ್ರಿ ಅಪ್ಪ. ಬಲಾತ್ಕಾರ ಮಾಡಕ್ ಪ್ರಯತ್ನ. ಇಲ್ರಿ ದಣ್ಯರ, ನಾ ಕೊಲೆ ಮಾಡಿಲ್ಲ. ನೀನು ಎಲ್ಲಿರುವಿ, ಯಾರ ಹತ್ತಿರ ನಿಂತು ಮಾತನಾಡುತ್ತಿರುವಿ ಅನ್ನುವ ಅರಿವು ನಿನಗೇನಾದ್ರೂ ಇದೆಯಾ? ಸೊತ್ತು 40 ಹಳ್ಳಿಗೆ ನ್ಯಾಯ ಹೇಳುವ ಈ ನ್ಯಾಯವಂತನ ಮನೆತನ ಇಂಥ ನ್ಯಾಯಸ್ಥಾನದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನು ನೋಡಿದ್ರೆ ನಿನ್ನ ನಾಲ್ಗಿನೇ ಕತ್ತರಿಸಿ ಹಾಕ್ಬಿಟ್ಟೇನೋ? ಓ ಶರ್, ಈ ಧನ್ರಾಜ್ ದನಿ ಹತ್ರ ಸತ್ಯವಂತರಿಗೆ ಮಾತ್ರ ಬೆಲೆಯೇ ಹೊರತು ಸುಳ್ಳಿನ ಕಂತೆ ಕಟ್ಟು ನಿನ್ನಂತವನಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಇವನು ಹೇಳ್ತಾ ಇರೋದು ನಿಜಾನೋ ಸುಳ್ಳು? ನೀನೇ ಬೊಗಳು. ಇಲ್ಲ ದಣ್ಯರ, ಇವ್ರು ಹೇಳಿದ ಇದು ಸುಳ್ಳು ದಣ್ಯರ, ಇಲ್ಲ ಸುಳ್ಳು ದಣ್ಯರ. ಅವನ ಬಾಯಿಂದ ಏನ್ ಕೇಳ್ತಿರ್ತೀನಿ? ನಿಮ್ಮ ಹತ್ರ ಯಾರಾದ್ರೂ ಸುಳ್ಳು ಹೇಳ್ತಾರನ್ರಿ? ಈ ಸುತ್ತು 40 ಹಳ್ಳಿ ಜನ ನಿಮ್ಮ ಹತ್ರನ ಬಂದು ನ್ಯಾಯ ಕೇಳ್ತಾರ. ನೀವು ನ್ಯಾಯ ಮಾಡಿದ ಮೇಲೆ ಮುಗಿದೋತು. ಸಾಕ್ಷಾತ್ ಆ ದೇವರ ನ್ಯಾಯ ಹೇಳ್ದಂಗ ನಿಮ್ಮನ್ನ ಹಿಡಿದು ನಿಮ್ಮ ಮುತ್ತಜ್ಜರ ಕಾಲದಾಗಿಂದ ನ್ಯಾಯ ಹೇಳ್ತಾ ಬಂತಾನಿದು. ಇಲ್ಲಿ ನ್ಯಾಯ ನೀತಿ ಸತ್ಯ ಧರ್ಮವೇ ಈ ಧರ್ಮಾಪುರದ ನಿತ್ಯದ ಹೊಸಿರು. ಇಂಥ ನಾಡಿನೊಳಗ ನಿಮ್ಮಂತ ಪುಣ್ಯವಂತರು ಹುಟ್ಟಿದ್ದು ನಮ್ಮ ಪುಣ್ಯ ಅಂತ ತಿಳ್ಕೊಂಡಿದ್ದೀವಿ.
ನಿಮ್ಮಂಥ ಮನೆತನ ಜೀವಂತವಾಗಿರುವವರೆಗೂ ನಮ್ಮಂಥ ಸುತ್ತು 40 ಹಳ್ಳಿ ಜನ ನೆಮ್ಮದಿಯಿಂದ ಬದುಕ್ತೀವಿ ಅಪ್ಪ, ನೆಮ್ಮದಿಯಿಂದ ಬದುಕ್ತೀವಿ. ನಿನ್ನ ಮಾತು ಸತ್ಯ ರುದ್ರ. ಇಂಥ ಪಾಪಿಗೆ ತಕ್ಕ ಪ್ರಾಯಶ್ಚಿತ್ಯವಾಗಲೇಬೇಕು. ಲೇ ಕಳ, ಈಗಿಂದೀಗಲೇ ಊರ್ ಬಿಟ್ಟು ತೊಲಗಬೇಕು. ಮುಂದೆಂದು ಈ ಊರ್ ಕಡೆ ತಲೆ ಹಾಕಕೂಡ್ದು. ಆಗೇನಾದ್ರೂ ಅಪ್ಪಿ ತಪ್ಪಿ ತಲೆ ಹಾಕಿದ್ದೆ ನಿಜವಾದ್ರೆ ಅದೇ ದಿನ ಅದೇ ಕ್ಷಣ ಈ ನಿನ್ನ ಕತ್ತರಿಸಿ ಹೋತಾಕ್ಬಿಟ್ಟೇನು. ಓಶರ್ ಹೊರಡು, ಹೊರಟು ಹೋಗಿಲ್ಲಿಂದ. ಧನ್ಯರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ಸಮಸ್ಯೆ ಬಗೆಹರಿಸ್ತಿರಲ್ರಿ ಅಪ್ಪ. ದೊಡ್ಡ ದಣ್ಯರಂಗ ನಿಮ್ಮ ಹತ್ರನೂ ದೊಡ್ಡ ಗುಣನ ಐತ್ರಿ. ಆದ್ರ ನಿಮ್ಮಂಥ ಪುಣ್ಯವಂತರಿಗೆ ಆ ಭಗವಂತ ಮಕ್ಕಳ ಸಂತಾನ ನೀಡಲಾರ್ದು ದೊಡ್ಡ ಪಾಪ ರೀ ಅಪ್ಪ, ದೊಡ್ಡ ಪಾಪ. ನಿಮ್ಮ ಹೊಟ್ಟೆಯಿಂದ ಒಂದು ಮಗ ಹುಟ್ಟಿದ್ರೆ ಸಾಕು. ಹುಟ್ಟಿದ ಮಗ ನಿಮ್ಮಂಗ ದೊಡ್ಡ ಗುಣ ಹೊಂದಿ ಈ ಸುತ್ತ ಹಳ್ಳಿಯಲ್ಲಿ ನ್ಯಾಯ ಹೇಳಿದಂತ ಮಗ ಆಗಬೇಕು ಅನ್ನೋದು ನನ್ನ ದೊಡ್ಡ ಆಸೆ ರೀ ಅಪ್ಪ. ಅದನ್ನ ಈ ಕಣ್ಣಿಂದ ಎಂದು ಕಾಣ್ತೀನೋ ಏನೋ. ರುದ್ರ ರುದ್ರ, ಇಂದಿಗೆ ನಮ್ಮ ಮದುವೆಯಾಗಿ 3 ವರ್ಷಗಳು ಗತಿಸಿದವು. ಆದರೆ ಆ ಭಗವಂತ ನಮಗೊಂದು ಮಕ್ಕಳ ಸಂತಾನ ಫಲ ಕೊಡಲಿಲ್ಲ. ಹಾಗಂತ ನಾನೇನು ಚಿಂತೆ ಮಾಡ್ತಾ ಇಲ್ಲ ರುದ್ರ. ಯಾಕೆಂದರೆ ಊರಲ್ಲಿರುವ ಎಲ್ಲ ಬಡ ಮಕ್ಕಳು ನನ್ನ ಮಕ್ಕಳು ಅಂತ ನಾ ತಿಳ್ಕೊಂಡೀನಿ ಅಲ್ಲೋ ರುದ್ರ. ಅದಕ್ಕಾಗಿ ಹಿರಿಯರು ಒಂದು ಮಾತು ಹೇಳ್ತಾರೋ, ಮಕ್ಕಳ ಭಾಗ್ಯ ಪಡಿಬೇಕಾದ್ರೆ 7 ಜನ್ಮದ ಪುಣ್ಯ ಮಾಡಿರಬೇಕು ಅಂತ. ಅಲ್ಲೋ ರುದ್ರ, ಆ ಭಗವಂತ ನನಗೆ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ. ಅರಮನೆಯಂತಹ ಈ ಮನೆ, 400 ಎಕರೆ ಜಮೀನು, ಮನೆಯಲ್ಲಿ ಬೆಳ್ಳಿ ಬಂಗಾರ ಮುತ್ತು ರತ್ನ ವಜ್ರ ವೈಢೂರ್ಯ ತುಂಬಿ ತುಳುಕ್ತಾ ಇವೆ. ಆದರೆ ರುದ್ರ, ತುಂಬಿದ ಈ ಮನೆಯಲ್ಲಿ ಕಿಲಕಿಲ ಅಂತ ಓಡಾಡುವ ಒಂದು ಪುಟ್ಟ ಮಗುವಿನ ಕೊರತೆ ನನ್ನ ಎದೆ ಚುಸ್ತಾ ಇದೆ ರುದ್ರ, ಚುಸ್ತಾ ಇದೆ. ನೋಡು ರುದ್ರ, ಇಂದಿನಿಂದ ನೀನೇ ಈ ಮನೆಯ ಮಗ ಎಂದು ಬದುಕಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ ರುದ್ರ, ನಿರ್ಧಾರ ಮಾಡಿದ್ದೀನಿ. ಎಂಥ ಮಾತ್ರಿ ಅಪ್ಪ, ಎಂಥ ಮಾತಾಡಕತ್ತೀರಿ ನೀವು. ನಮ್ಮನ್ನ ನೀವು ಮಕ್ಕಳಂತ ಪ್ರೀತಿಯಿಂದ ಕಂಡ್ರು ನಾವು ಈ ಮನೆಗೆ ಮಕ್ಕಳಾಗೋದಿಲ್ಲ ಅಪ್ಪ, ಮಕ್ಕಳಾಗೋದಿಲ್ಲ. ಈ ಮನೆಗೆ ಒಬ್ಬ ಮಗ ಬೇಕು. ನೋಡ್ರಿಪ್ಪ, ನಮ್ಮ ಮುತ್ತಜ್ಜನ ಕಾದಾಗಿಂದನೂ ನಾವು ಈ ಮನ್ಯಾಗ ದುಡ್ಕೊಂತನ ಬಂದಿದ್ವಿ. ನಮ್ಮನ್ನ ನೀವು ಮಕ್ಕಳಂತನ ಪ್ರೀತಿಯಿಂದ ಕಂಡಿರಿ. ಆದ್ರೂ ನಿಮಗೆ ಒಬ್ಬ ಮಗ ಹುಟ್ಟಿದ್ರ ಈ ಊರಾಗಿರೋ ದೇವ್ರಿಗೆಲ್ಲ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಬೇಡ್ಕೊಂಡಿನ್ರಿ ಅಪ್ಪ, ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಬೇಡ್ಕೊಂತೀನಿ. ರುದ್ರ, ನೀನು ಈ ಮನೆಯ ಆಳ್ಮಗನಲ್ವೋ? ನೀನು ಈ ಮನೆಯ ಮಗ ಅಲ್ವೋ ರುದ್ರ? ನಿನ್ನಂಥ ನಂಬಿಕೆ ವಿಶ್ವಾಸಿಕ ಮನುಷ್ಯನನ್ನು ಪಡೆಯಬೇಕಾದ್ರೆ ಈ ಮನೆ 7 ಜನ್ಮದ ಪುಣ್ಯ ಮಾಡಿದೆ ರುದ್ರ, ಪುಣ್ಯ ಮಾಡಿದೆ. ಇಲ್ಲ, ನನ್ನ ಪುಣ್ಯ ಈ ಮನೆಗಿರ್ಲಿ. ಈ ಮನೆ ಅನ್ನ ತಿನ್ನೋ ಪುಣ್ಯ ನನಗೈತಿ. ಈ ನಿಮ್ಮ ಋಣನ ನಾವು ಯಾವ ಜನ್ಮದಾಗ ಮುಟ್ಟಿಸಕ್ಕಾಗತ್ರಿ ಅಪ್ಪ, ಯಾವ ಜನ್ಮದಾಗ ಮುಟ್ಟಿಸಕ್ಕಾಗೈತಿ ಅಲ್ವೋ ರುದ್ರ? ಈ ಭೂಮಿ ಮೇಲೆ ಪುಣ್ಯದ ಕಾರ್ಯ ಮಾಡುವ ಪ್ರತಿಯೊಬ್ಬ ಮನುಷ್ಯನಿಗೂ ಋಣ ಮುಟ್ಟಿಸುವ ಅವಕಾಶ ಆ ಭಗವಂತ ಒಂದಿಲ್ಲ ಒಂದಿನ ಕೊಟ್ಟೇ ಕೊಡ್ತಾನೆ. ನೋಡ್ರುದ್ರ, ಈಗ ಹೊಲದಲ್ಲಿ ಕೆಲಸಕ್ಕೆ ಆಳುಗಳು ಹೋಗಿದ್ದಾವೆ. ನೀನು ಬೇಗ ತೋಟಕ್ಕೆ ಹೋಗಿ ನೀರು ಹಾಯಿಸಿ ಬಂದ್ಬಿಡಪ್ಪ. ಆಯ್ತು ಅಪ್ಪರ, ಬಹಳ ದಿವಸ ಆಗೈತಿ, ತೋಟದ ಕಡೆನೂ ಹೋಗೇ ಇಲ್ಲ. ಆಳು ಬೇರೆ ಕಳಿಸಿರಿ ಅಂತ ಹೇಳ್ತೀರಿ. ಆದಷ್ಟು ನಾನು ತೋಟದ ಕಡೆ ಹೋಗಿ ಆಳು ನೋಡ್ಕೊಂಡು ಬರ್ತೀನಿ. ನೀವು ಸ್ವಲ್ಪ ಮನೆ ಕಡೆ ಜಾಪನ್ರಿ ಅಪ್ಪ, ಬರ್ತೀನಿ ರೀ. ಏನೇ ಮಹಾದೇವಿ, ಎಲ್ಲಿಗೆ ಹೋಗಿದ್ದೆ? ದೇವಸ್ಥಾನಕ್ಕೆ ಹೋಗಿದ್ದೀರಿ. ನಿಮ್ಮ ಹೆಸರು ಮೇಲೆ ಅಭಿಷೇಕ ಮಾಡಿಸ್ಕೊಂಡು ಬಂದಿದ್ದೀನಿ. ಬನ್ನಿ, ನಿಮಗೂ ಪ್ರಸಾದ ಕೊಡ್ತೀನಿ. ಅಲ್ಲ ಮಹಾದೇವಿ, ನಿತ್ಯ
ಆ ದೇವರ ಗುಡಿಗೆ ಹೋಗಿ ಅಭಿಷೇಕ ಮಾಡಿಸ್ಕೊಂಡು ಬರ್ತೀಯಲ್ಲ, ಯಾಕೆ ಆ ದೇವ್ರ ಹತ್ರ ಏನಾದರೂ ಹರಕೆ ಕಟ್ಕೊಂಡಿದ್ಯಾ ಹೇಗೆ? ಹೌದು ರೀ, ನಿಮ್ಮಂಥ ಪುಣ್ಯವಂತ, ನ್ಯಾಯವಂತ, ಗುಣವಂತ ನನ್ನ ಗಂಡನಾಗಿ ಸಿಕ್ಕಿದಿರಲ್ಲ, ನನ್ನ 7 ಜನ್ಮದ ಪುಣ್ಯ ರೀ ಇದು. ಆದರೆ ಏನು ಮಾಡೋದ್ರಿ, ನಮ್ಮ ಮದುವೆಯಾಗಿ ಇಷ್ಟು ವರ್ಷ ಗತಿಸಿದ್ರು ಕೂಡ ನನಗೊಂದು ಮಗುವಾಗಲಿಲ್ಲ. ಅದಕ್ಕೆ ಆದಷ್ಟು ಬೇಗ ನನಗೆ ಮಕ್ಕಳ ಸಂತಾನ ಭಾಗ್ಯ ನೀಡುವಂಥ ಆ ದೇವರಿಗೆ ನಾನು ಪೂಜೆ ಮಾಡಿಸ್ಕೊಂಡು ಬಂದೆ. ಏನು ಅಂದ್ರಿ, ನನಗೊಂದು ಮಗುವಾದರೂ ಸಾಕು, ಈ ಹೆಣ್ಣಿನ ಜನ್ಮ ಸಾರ್ಥಕವಾಗುತ್ತೆ ಅಲ್ವೇನ್ರಿ? ಅಲ್ವೇ ಮಹಾದೇವಿ? ಇಲ್ಲದ ಆಸೆಗಳನ್ನು ಕೈ ಬೀಸಿ ಕರೆದು ನಿನ್ನ ಮನಸ್ಸನ್ನು ಭಾರ ಮಾಡಿಕೊಳ್ಳಬೇಡವೆ. ಈ ಪ್ರಪಂಚದಲ್ಲಿ ಹುಟ್ಟುವ ಮಕ್ಕಳು ಮನೆಗೆ ಮುತ್ತುಗಳಾಗಬಹುದು, ನವರತ್ನಗಳೂ ಆಗಬಹುದು. ಆದರೆ ಅದೇ ಮಕ್ಕಳು ತಪ್ಪಿ ಹುಟ್ಟಿದರೆ ಹೆತ್ತವರ ಕತ್ತು ಕತ್ತರಿಸುವ ಕಟುಕರೂ ಆಗಬಹುದು. ಸ್ವಾಮಿ, ಅದಕ್ಕಾಗಿ ಮಹಾದೇವಿ, ನಾವಾಗಿ ಬಯಸಿ ಬೇಡುವುದು ಬೇಡ ಮಹಾದೇವಿ. ಆ ಭಗವಂತ ತಾನಾಗಿಯೇ ಕೊಡೋದಿದ್ರೆ ಕೊಡಲಿ. ಹಾಂ, ಇನ್ಮೇಲೆ ಆ ದೇವ್ರ ಹತ್ರ ಹರಕೆ ಕಟ್ಕೊಳ್ಳೋದನ್ನು ನೀನು ಇಲ್ಲಿಗೆ ನಿಲ್ಲಿಸಿಬಿಡು. ಸ್ವಾಮಿ, ಯಾಕ್ರಿ ಯಾಕ್ರಿ ಆ ದೇವರ ಮೇಲೆ ನಿಮಗೆ ಇಷ್ಟೊಂದು ಕೋಪ? ಅಂದ್ರೆ ಈ ದೇವರಿಗೆ ಮಾಡುತ್ತಿರುವ ಪೂಜೆ ವ್ಯರ್ಥವಾಗಬಹುದು ಅಂತ ನೀವು ತಿಳ್ಕೊಂಡಿದ್ದೀರಾ? ಖಂಡಿತ ಇಲ್ಲ ರೀ, ಖಂಡಿತ ಇಲ್ಲ. ಇಂದಿಲ್ಲ ನಾಳೆ ನನಗೊಂದು ಮಗು ಹುಟ್ಟೋದು ಖಂಡಿತ. ಅವನೇ ಈ ಮನೆಯ ನಂತಹ ದೀಪ. ಅವನು ನಿಮ್ಮ ಹಾಗೆ ದೊಡ್ಡ ದನಿಯಾಗಿ ದೊಡ್ಡ ಕೀರ್ತಿ ತರ್ತಾನನ್ನ ಭರವಸೆ ನನಗಿದೆ ರೀ. ಈ ನನ್ನ ಆಸೆ ಈಡೇರೋದ್ರಲ್ಲಿ ಯಾವ ಸಂದೇಹವೂ ಇಲ್ಲ. ಅಲ್ವೇ ಮಹಾದೇವಿ? ಭೂಮಿ ಮೇಲೆ ಓಡಾಡುವ ನಾವು ಆಕಾಶದಲ್ಲಿ ಹಾರೋ ಹಕ್ಕಿನ ಹಿಡಿಯೋ ಪ್ರಯತ್ನ ಮಾಡಬಾರ್ದು ಮಹಾದೇವಿ. ನಿನ್ನ ಈ ಆಸೆ ಪೂರೈಸಬೇಕಾದ್ರೆ ಮೊದಲು ಆ ಭಗವಂತ ಕಣ್ಣು ತೆರಿಬೇಕಲ್ಲ. ಏನಂದ್ರೆ ಆ ದೇವರಿಗಾಗಲೇ ಕಣ್ ತೆಗೆದಾಗಿದೆ. ಅಂದ್ರೆ ನೀ ಹೇಳೋ ಮಾತು ಅಂದ್ರೆ ಅದೇ ರೀ, ನೀವು ಅಪ್ಪ ಆಗ್ತಾ ಇದ್ದೀರಾ, ನಾನು ಮಹಾದೇವಿ. ಅಮ್ಮ ಆಗ್ತಾ ಇದ್ದೀನಿ. ಈ ಮಾತು ನಿಜಾನಾ? ಚಿ ಹೋಗಿ ಅಪ್ಪ, ನಂಗೆ ಜಾಸ್ತಿ ಕೇಳಬೇಡಿ, ನಾಚಿಕೆ ಆಗುತ್ತೆ ರೀ. ನಾನು ನಿಮ್ಗೆ ಎಂದಾದರೂ ಸುಳ್ಳು ಹೇಳಿದ್ದೀನಾ? ಅಲ್ವೇ ಮಹಾದೇವಿ? ಹಿಂದೆ ನಮ್ಮಿಬ್ಬರ ಏಕಾಂತಮಯ ಆ ಶೃಂಗಾರದ ಸಮಯದಲ್ಲಿ ಅದೆಷ್ಟೋ ಬಾರಿ ನೀ ನಾಚಿಕೊಂಡಾಗ ಈ ನನ್ನ ಮನ ಕೇವಲ ನಗುತ್ತಾ ಇತ್ತು ಅಷ್ಟೇ. ಆದರೆ ಇವತ್ತು ಈ ನಿನ್ನ ನಗೆ, ಆ ನಗೆ ಹಿಂದಿರುವ ನಾಚಿಕೆ, ಆ ನಾಚಿಕೆ ಹಿಂದಿರುವ ಸೌಂದರ್ಯ, ಆ ಸೌಂದರ್ಯದ ಹಿಂದಿರುವ ಆ ನಿನ್ನ ಪ್ರೀತಿ, ಇವೆಲ್ಲವೂ ಸಮ್ಮಿಲನತೆಗೊಂಡು ನನ್ನ ಹೃದಯಗಳಲ್ಲಿ, ರೋಮ ರೋಮಗಳಲ್ಲಿ ನನ್ನ ಹೃದಯದ ತಂತಿಯ ವೀಣೆ ಮೀಟಿ ಸಪ್ತ ಸ್ವರಗಳಿಂದ ಕೂಗ್ತಾ ಇದೆ ಮಹಾದೇವಿ, ಕೂಗ್ತಾ ಇದೆ. ಓಹೋ, ಹಾಗಾದ್ರೆ ಆ ನಿಮ್ಮ ಮನ ಏನಂತ ಕೂಗ್ತಾ ಇದೆ? ಈ ನಿನ್ನ ಅರಗಿಣಿಯನ್ನ ಛೀ, ಹೋಗಿ ಅಪ್ಪ, ಏನ್ರಿ ನೀವು? ನೋಡಿ, ಊರಲ್ಲೆಲ್ಲ ನಮ್ಮನ್ನೇ ನೋಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನೀವು ನನ್ನನ್ನು ಈ ರೀತಿ ಹಾಪ್ಕೊಂಡ್ರೆ ನೋಡ್ದರು ನಗಲ್ವೇನ್ರಿ? ಮಹಾದೇವಿ, ನೋಡಕ್ಕಂತಾನೆ ಆ ಜನ ಬಂದಿದ್ದಾರೆ. ಓ, ಹೌದಾ? ನನಗೆ ಗೊತ್ತೇ ಇರಲಿಲ್ಲ ಬಿಡಿ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಕಲ್ಲು
ದೇವಿ ನಿನಗೆ ಕ್ಷೀರಾಭಿಷೇಕ ಬಾಲ ಸಂಗಾತಿ ನಿನಗೆ ಪ್ರೇಮಾಭಿಷೇಕ